ಮೈ ಯೂಟ್ಯೂಬ್ ಚಾನಲ್ ಟಿ.ಡಿ. ತಲಪಾಡಿ ಲಾಗ್ಸ್ ವೀಕ್ಷಕರೇ, ಇವತ್ತಿನ ಲಾಗಿನ ವಿಷಯ ಏನಂತ ಹೇಳಿದರೆ ನಮ್ಮ ಹಳೆ ನೆನಪುಗಳು, ನಮ್ಮ ಲಕ್ಕಿಯ ಹಳೆ ನೆನಪು. ಅಜ್ಜಿ ಪುಳ್ಳಿಯವರ ಬಟ್ಟೆ ಮಡಚುವ ಆಟ ಆಗ್ತಾ ಉಂಟು. ಹೊಸತ್ತು ಯೂನಿಫಾರ್ಮ್ ನಮ್ಮ ಮಹಾಣಿದ್ದು. ಇವತ್ತು ಶಾಲೆಗೆ ರಜೆ ಆಗಿ ಮನೆಯಲ್ಲಿ ಹೊಸತ್ತು ತಂದಂತ ಒಂದು ಡ್ರೆಸ್ ಒಂದೇ, ಇನ್ನೊಂದು ಸಿಕ್ಕಬೇಕಷ್ಟೇ. ಮತ್ತೆ ಶೂ ಎಲ್ಲ ಉಂಟು ಅವನಿಗೆ. ನಮ್ಮದು ಇವತ್ತು ಮಧ್ಯಾಹ್ನದ್ದು ಅಡಿಗೆ ತಯಾರಾಗಿದೆ ನೋಡಿ. ಬಸಳೆ ಹುರುಳಿ ಪದಾರ್ಥ ಮಧ್ಯಾಹ್ನದ ಊಟಕ್ಕೆ ರೆಡಿಯಾಗಿದೆ. ಬಸಳೆದ ಕಜ್ಜಿ ಪೆನ್. ಇದು ನಮ್ಮ ಲಕ್ಕಿ. ಇವಾಗ ಮಾತ್ರ ಸತ್ತು ಎಲ್ಲಿ ಹೋಗಿದೆ ಏನ ಗೊತ್ತಿಲ್ಲ. ನಮ್ಮ ಲಕ್ಕಿಯ ಹಳೆ ನೆನಪಿಗೋಸ್ಕರ ಈ ವಿಡಿಯೋ. ಇದರ ಮೊದಲಿನ ವಿಡಿಯೋ ಬೇಕಿದ್ರೆ ಎಂಡ್ ಸ್ಕ್ರೀನ್ನಲ್ಲಿ ಬರ್ತದೆ, ನೋಡ್ಬೋದು. ಮೊದಲು ಚಿಕ್ಕದಿರುವಾಗ ಈ ಥರ ಇತ್ತು. ದೊಡ್ಡದಾದ ನಂತರ ಯಾವ ಥರ ಆಗಿದೆ ಅಂತ ಇಲ್ಲಿ ಮೊದಲಿನ ವಿಡಿಯೋದಲ್ಲಿ ನೋಡ್ಬೋದು. ಮತ್ತೆ ನಮ್ಮ ನಾಯಿ ಸತ್ತು ಹೋಯಿತು. ಅಮ್ಮ ಮಾಡಿದ್ದು ತಿಂಡಿ ಚಂದಾಗಿದೆ. ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟಾಟಾ ಬಾಯ್. ಲಕ್ಕಿ ಲಕ್ಕಿ ಸೇಮಿಗೆ ತಿಂತಿದ್ದೀಯಾ? ಲಕ್ಕಿ ಸೇಮಿಗೆಗೆ ಹಾಲು ಹಾಕಿ ತಿನ್ನುವಾಗ ಲಕ್ಕಿಗೆ ಸ್ವೀಟ್ ಆಗಿ ಭಾರಿ ಖುಷಿ ಆಗ್ತದಲ್ಲ ಲಕ್ಕಿ. ಸಿಹಿ ಪ್ರಿಯವ. Laki.
ಲಕ್ಕಿ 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 ಬಾ ಲಕ್ಕಿ ಬಾ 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 ಲಕ್ಕಿ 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 ಹೋಗುವ ಇಲ್ಲಿ ತಾ ಇಲ್ಲಿ ಕೊಡು ಬಗಳಿಸು ಹಾಕೊಳ್ಳಿ ಏ ಅದೇನು ಹೋಗುದಿಲ್ಲ ನೀನು ಕೂತ್ಕೊಳ್ಳಿ ಅದು ನಿನ್ನೊಟ್ಟಿಗೆ ನಿಲ್ತಾರೆ ಸೈಕಲಲ್ಲಿ ಕೂತ್ಕೊಳ್ಳಿ ಸೈಕಲ್ ಅದು ಎಲ್ಲ ಇಷ್ಟ ಆಗ್ತದಲ್ಲ ನೀನು ಕೂಡ ಅದು ಹುಡುಗಿಯ ಹುಡುಗಿಯ ಯಾರನ್ನೇ ಉಳ್ಳಾಯಿ ಮತ್ತೆ ಹೋದರೆ ಹೋಗ್ಲಿ ಅದು ಇನ್ನು ಬರ್ತಾ ಇರ್ತದೆ ಅದ್ರ ಅಮ್ಮನ ಋಣ ಉಂಟಿಲ್ಲಿ ಅದ್ರ ಅಮ್ಮ ಬರ್ತಾ ಇರ್ತದ ಈಗ ಹೆಸರು ಇಡ್ಲಿ ದಿಕ್ಕು ತಪ್ಪಿದೆ ಎಂತಕ್ಕೆ ಎಂತಕ್ಕೆ ಪುನಃ ಬೇಕಾ ನಂಗೆಲ್ಲ ನಿನಗೆ ಮುಜ್ಜಿ ಜನ ಯಾವ ಯಾವ ನಾಯಿ ಕುಕ್ಕಿ ಇಲ್ಲ ಕೊಂಡೋಗಿ ನಾಯಿ ಕುಡಿಕೆ ಅದು ಕುಡಿಕೆ ಹೋಗ್ತಿತ್ತು ಬನ್ನಿ ಲಕ್ಕಿ ಲಕ್ಕಿ ಕೈ ಕೊರು
ಕೈ ಕೈ ಉಂಡು ಕೈ ಉಂಡು ಲಕ್ಕಿ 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 ಬಿಡಬೇಕನ್ನು ಹೋಗ್ಲದು ಬಿಡು ನಾಳೆಗೆ ಸಹ ಬೇಕು ತಂದು ಅದಲ್ಲಿ ಅವರಲ್ಲಿ ಎಲ್ಲಿಂದ ತಂದಿದ್ದೀವಿ ಏಕೆಂದ ತಂದದ್ದು ಇಲ್ಲಿ ಬರ್ತದೆ ನಿನ್ನೆ ಸಹ ಒಮ್ಮೆ ಬಂದಿದ್ದೆ ಅದನ್ನು ಬಿಡಲಿ ಎಕ್ಕಳೆ ಮತ್ತು ಗೊತ್ತಿದೆ ನೀನೆಲ್ಲ ಕರ್ಕೊಂಡು ಬಂದದ್ದು ಬಿಟ್ಟು ಬಾ ಹೋಗು ಬಿಟ್ಟು ಬಾ ದಾರಿ ತಪ್ಪಿದೆ ಅದಕ್ಕೆ ದಾರಿ ತಪ್ಪೋಗಿದೆ ಹೋಗ್ ಬಿಟ್ಟು ಬಾ ಎಲ್ಲಿಂದ ತಂದದ್ದು ನೀನು ಯಾವ ದಾರಿಯಿಂದಾಗಿ ಬಿಟ್ಟು ಬಾ ಹೋಗು ರೂಢಿಯಿಂದ ಬಿಟ್ಟು ಬಾ ಬೇಡದ್ದಾಯ್ತಾ ಓ ದಾರಿ ಗೊತ್ತಾಯ್ತು ಅದಕ್ಕೆ ಅಂಚಿ ಸ್ಟ್ರೈಟ್ ಸ್ಟ್ರೈಟ್ ಅಂಚಿ ಹತ್ತು